ಸೊಸೆಯ ಕೈ ಹಿಡಿದು ಚಕ್ಕಂದ ಮಾಡುತ್ತಿರುವೆ ನಾಲಾಯಕ ನನ್ನ ಮಗನೇ ಬಾಯಿ ಬಿಡು ಮಾತನಾಡು ನಲಾದಮ್ಮ ಇಲ್ಲಿ ಏನ್ ಹೇಳಿ ಮೊದಲು ತಿಳಿದು ಮಾತನಾಡು ಇವತ್ತು ರಕ್ಷಾಬಂಧನ ಇದೆ ರಕ್ಷಾಬಂಧನವೂ ಇಲ್ಲ ಪ್ರೇಮಿ ಮಿಲನವ ತಂದ ತಾಯಿಗಳಲ್ಲಿ ತಾನಾತನೆಂದು ತಂದು ಮನೆಯಲ್ಲಿಟ್ಟುಕೊಂಡೇನಲ್ಲ ಅದು ನನ್ನ ತಪ್ಪು ಇಷ್ಟೆಲ್ಲ ರಾಮಾಯಣ ಮಾಡಿ ಹೇಗೆ ನಿಂತಿದ್ದಾರೆ ನೋಡು ಮಹಾರಾಣಿ ಅಂತೆ ಏನೇ ಗಯ್ಯ ನೋಡಲು ಕಣ್ಣಿಗೆ ಮತ್ತನೆ ಕಾಂತೀಯ ನನ್ನ ಮಗ ಕೊಡಿಸುಗ ನಿಂಗೆ ಸಾಕಲಿಲ್ಲವೇನ ಇವನು ಬಂದು ಮೂರು ದಿನ ಕಳೆದಿಲ್ಲ ಆಗಲೇ ಇವನನ್ನು ನಿನ್ನ ಕಾಮದ ಬುಟ್ಟಿಗೆ ಹಾಕಿಕೊಂಡಿದೀಯ ಅಂದರೆ ನನ್ನ ಮಗನ ಕೈಯಿಡ ಮಣ್ಣ ಆದಷ್ಟು ಪರಪುರುಷರನ್ನು ಸುತ್ತಾಡಿದ್ಯಾಯಣ ಅಣ್ಣ ತಂಗಿಯರ ಮಧ್ಯೆ ಇಲ್ಲ ಸಲದ ಅಪವಾದ ಹೊರಿಸ್ಬೇಡಿ ನಾನೇನು ಸೂಳೆಯರ ಸಂಘದಲ್ಲಿ ಬೆಳೆದವಳಲ್ಲ ಧರ್ಮಾಪುರದ ಧರ್ಮದ ಮನೆಯಲ್ಲಿ ಬೆಳೆದವಳು ನಾನು ತಂಗಿ ಅಣ್ಣನಿಗೆ ಲೈ ಕಟ್ಟಿ ಸೊಂಟದ್ರೆ ಆಡಿಕೊಳ್ಳಿದ್ರೆ ತಂಗಿ ಅಣ್ಣನಿಗೆ ಸುಳೆ ಮಗಳು ಅಪ್ಪನಿಗೆ ಪ್ರೀತಿಯಿಂದ ಮಾತನಾಡಿದರೆ ಮಗಳು ಅಪ್ಪನಿಗೆ ಸುಳೆ ತಾಯಿ ಮಗನಿಗೆ ಅಕ್ಕರಿಂದ ಕೈದು ತಿಳಿಸಿದರೆ ತಾಯಿ ಮಗನಿಗೆ ಸುಳೆ ಹಣ್ಣಾದ ಹುಡುಗ ಹಾಲ್ಕರ್ ಸುಳಿ ಮಗನಿಗೆ ಕಾಲೆಲ್ಲ ಹೌದಿಗೆ ನೆತ್ತಗೆ ಮಾತಾಡೋ ಯಾಕೆ ನನ್ನ ಮನೆಯಲ್ಲಿ ನಿಂತು ನೊಣಗೆ ಎದುರು ಎತ್ತರುಗಳಷ್ಟು ಬೆಳೆದಿನ ನಿನ್ನಂತವ್ರು ನಾನೇ ನರೇಂದ್ರ ಕಿದ್ದಿದ್ದೇನೆ ತೂ ಪಶುಜಾತಿ ಮಾನವನೇ ನಿನ್ನಂತವ್ರು ನಾನೇ ನರೇಂದ್ರ ಕಿದ್ದಿದ್ದೇನೆ ಮಾನ ಮರ್ಯಾದಿ ಹರಿದೋಗಿ ಅಪಮಾನ ಕೊಲೆ ಸುಲಿಗೆ ಧೂಳು ಕವಿದಿದೆ ಸಮಾಜ ಸುಧಾರಕ ಚಂಡ ಏ ಚಂಡ ಹೊಟ್ಟೆಗೆ ತೊತ್ತು ಹಣ್ಣು ಹಾಕಿದವರಿಗೆ ಕತ್ತು ಎತ್ತರಿಸಿ ಮಾತನಾಡುವಾಗಿ ಕತ್ತೆ ನನ್ನ ಮಗನನ್ನು ಕತ್ತು ಹಿಡಿದ ಆಚೆ ನೋಕೆ ನನಗೆ ಅವರು ಹಾಕಲು ವಿರೇಕಿ ಬೇಕು ನಿನ್ನತ ಕೆಟ್ಟ ಸುಳ್ಳುಗಳಲ್ಲಿ ಅಲಕ್ಷರ ಇಲ್ಲ ಅಲ್ಲ ರೀ ಆದರೆ ನನ್ನೊಂದು ಮಾತು ನನ್ನ ಆಸ್ತಿಯೆಲ್ಲ ಮಾರಿ ಓಟಾದಾತಿ ನಿನ್ನ ಮನೆ ತುಂಬಿದೆಯಲ್ಲ ಹಣ ವಾಪಸ್ ಕೊಟ್ಟರೆ ಧಾರಾಳಿ ಹೋಗಿಬಿಡುತ್ತೇನೆ ಏನು ಕೋಟಿ ಗಂಟಲ ಆಸ್ತಿಯನ್ನು ತಂದು ನನ್ನ ಮಡಿ ತುಂಬಿದ್ಯಾ ಲೇಬಿಕಾರೆ ನೀನು ನನ್ನ ಮನೆಗೆ ಬರಬೇಕಾದರೆ ಕೆಂದಿ ಹರಕು ಪಟ್ಟಿ ತಂದುಕೊಂಡು ಬಂದಿದೆ ಅಷ್ಟೇ ಅಲ್ಲದೆ ನಾನು ಹಲಿಸಿಕೊಟ್ಟ ಈ ಬಟ್ಟೆನ ಬೆಚ್ಚೆ ನನ್ನ ಮನೆ ಬಿಟ್ಟು ಹೊರದಾಟು ತಾಯಿ ಸತ್ತರು ಸೋದರ ಮಾವರ ಕತ್ತು ಹಿರಿಯರು ಹೇಳುತ್ತಾರೆ ನಿನ್ನಂತ ಕುಲಗೆಟ್ಟ ಮಾವಂದರು ಈ ಪ್ರಪಂಚದಲ್ಲಿ ಯಾರಿಗೂ ಇರಬಾರದು ಮಾವುದೆಲ್ಲ ಮಾಡಿ ನನ್ನ ಮುಂದೆ ಬೇಡ ಸೋಮ್ಮನೆ ಹಿಲ್ಲಿಂದ ಹೊರಟರೆ ಸರಿ ಏರಾಗೆದ್ದರೆ ನಿನ್ನ ಮೈ ಚರ್ಮ ಸುಲಿಯಬೇಕಾಗುತ್ತದೆ ಮಗಳೇ ಎಚ್ಚರ ಹೋಗುತ್ತೇನೆ ಕಾಯಂಗ ಹೋಗುತ್ತೇನೆ ಆದರೆ ನನ್ನೊಂದು ಮಾತು ನನ್ನ ತಂಗಿ ಏನಾದ್ರೂ ಹೆಚ್ಚು ಕಡಿಮೆ ಆದರೆ ತಂದೆ ಮಗನ ರಕ್ತ ಕುಡಿದು ಬಿಡುವೆ ಸರ್ ಅಣ್ಣ ಅಂತೆ ಅಣ್ಣ ಮಿಂಡ ಬಿಟ್ಟು ಹೋದನಂತ ಸಂಕನ ಬರ್ತಿರ್ಬೇಕಲ್ಲ
ಸೋಮ್ಮನೆ ಒಳಗಡೆ ಹೋಗಿ